Hey, hello friends, welcome back to Mr. Hello World Canada. My name is Vishwas. Yathu Kia Motors hatra hogta idene. Na company visit anta. Avaru yaro sar bartidare, avaru karkondo Kia Motors hatra hogalu. Matte ivu sanjane return aagtinda idene. Nodana. Andave ninge yaha tara explore madabodu torustene banni. Pick up bande Ramurthy Nagar alli anta. So hogta idene andave ivaga already flower hatra idene. ನಾಷ್ಟ ಕೂಡ ಮಾಡಿಲ್ಲ ಅಂದ್ರೆ ಎಲ್ಲಾನ ಮಾಡಬೇಕು ನಾಷ್ಟ ಮಾಡಿಕೊಂಡು ಸೀದಾ ಕಿಯಾ ಪ್ಲಾಂಟ್ ಹತ್ರ ಹೋಗೋದು ಅದು ಹೋದ್ಮೇಲೆ ಇನ್ನೂ ಏನೇನು ಆಗುತ್ತೋ ಗೊತ್ತಿಲ್ಲ ನೋಡೋಣ ಬಣ್ಣೆ ಇವತ್ತು ಇವ್ರಾರ ಹೊಸೂರು ಬರ್ತಾರೋದು ಫಸ್ಟ್ ಸರ್ರು ಗೊತ್ತಿಲ್ಲ ವಿಡಿಯೋ ಮಾಡೋಕ್ಕಲ್ಲ ಮಾಡ್ತಾರೋ ಇಲ್ಲ ನೋಡೋಣ ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ ನೋಡೋಣ ಬನ್ನಿ ಇನ್ನೂ ಏನೇನು ಆಗುತ್ತೋ ಅಂದೇ ಬರ್ತಾ ಬಟ್ ಡೀಸೆಲ್ ಹಾಕ್ಸ್ಕೊಂಡು ಹೊರಟೆ 2000 ಡೀಸೆಲ್ ಹಾಕ್ಸ್ಕೊಂಡು ಡೈರೆಕ್ಟು ಕಿಯಾ ಮೋಟರ್ಸು ಎಲ್ಲ ಸ್ಟಾಪೇ ಇಲ್ಲ ನಾನು ಸ್ಟಾಪು ಮತ್ತು ಎಲ್ಲ ಮುಗಿಸ್ಕೊಂಡು ಹೈವೇಗೆ ರೀಚ್ ಆದೆ ಇವಾಗ ಅಂದ್ರೆ ಹೋಗ್ತಾ ಇದ್ದಾರೆ ಆಲ್ಮೋಸ್ಟ್ ಅಲ್ಲಿ ಒಂದು ಅನಂತಪುರ ಒಂದು 80 ಕಿಲೋಮೀಟರ್ ಬೇಕು ಹೈವೇ ಅಂತೂ ಮಸ್ತಾಗಿದೆ ಗುರು ಬೆಂಗಳೂರು ಹೈದರಾಬಾದ್ ಹೈವೇ ಹೈದರಾಬಾದ್ ಒಳ್ಳೆ ಸ್ಟ್ರೆಚ್ಚು 575 ಕಿಲೋಮೀಟ್ರ್ ಒಂದೇ ರೋಡ್ ಹೋಗ್ತಾನೇ ಇರ್ಬೋದು ಆರಾಮಾಗಿ ಬಟ್ ಫೋರ್ ಲೇನು ರೋಡ್ ಅಷ್ಟೇ ಅಷ್ಟೇ ಚೆನ್ನಾಗಿದೆ ಎಲ್ಲ ಏನು ಡ್ಯಾಮೇಜಸ್ಸು ಏನೂ ಇಲ್ಲ ಆರಾಮಾಗಿ ಹೋಗ್ಬೋದು ಟೆನ್ಷನೇ ಇಲ್ಲ ಈಗ ಜಸ್ಟು ಬಾರ್ಡ್ರ್ ದಾಟ್ಕೊಂಡು ಹಂಗೆ ಮುಂದೆ ಬಂದೆ ಈಗ ಲೇಪಕ್ಷೇತ್ರ ಇದ್ದಾರೆ ನೋಡಿ ಲೆಫ್ಟಲ್ಲಿ ನಿಮ್ಗೆ ಅದು ಏನು ಕಾಣಿಸಿದೆಯೋ ಇದೇ ಲೇಪಕ್ಷಿ ಎಂಟ್ರಿ ನಾವು ಇದ್ರಿಗೆ ಹೋಗಿಲ್ಲ ಗುರು ಒಂದ್ಸರಿ ಟ್ರಿಪ್ ಮಾಡ್ಬೇಕು ಲೇಪಕ್ಷಿ ಕೂಡ ನೋಡೋಣ ಒಂದು ಅದೃಷ್ಟ ಇದ್ದರೆ ಚೆನ್ನಾಗಿದೆಯಂತೆ ಪ್ಲೇಸು ಗರುಡ ಅದು ಅದು ದಾಟ್ಕೊಂಡಂಗೆ ಮುಂದೆ ಬಂದರೆ ನಂದು ಯಾವುದೋ ಸ್ಟ್ಯಾಚು ಇದೆ ಇಲ್ಲಿಂದ 60 ಕಿಲೋಮೀಟ್ರ್ ನಾವು ಅನಂತಪುರ ಆಲ್ಮೋಸ್ಟ್ ಅವ್ರು ರೀಚ್ ಆಗಿಬಿಟ್ಟಿದ್ದಾರೆ ನಿನ್ನ ಹತ್ತಿರನೇ ಇದ್ದಾರೆ ಫೈನಲಿ ಗುರು ಬಂದರೆ ಕಿಯಾ ಪ್ಲ್ಯಾಂಟ್ ಹತ್ರ ನೋಡಿ ರೈಟಲ್ಲಿ ನಿಮ್ಗೆ ಏನು ಕಳಿಸಿದ್ವಿ ಇದೇ ಕಿಯಾ ಪ್ಲ್ಯಾಂಟು ಆಲ್ಮೋಸ್ಟ್ ಒಂದು 250 ಎಕರೆ ಐತಂತೆ ಗುರು ಅಷ್ಟು ದೊಡ್ಡ ಪ್ಲ್ಯಾಂಟ್ ಇದು ಅಲ್ಲಿ ಗ್ರೇಟ್ ಅಲ್ಲ 250 ಎಕರೆ ಅಂದರೆ ಏನು ತಮಾಷೆನ ಈ ಕೊನೆಯಿಂದ ನೋಡ್ತಾ ಇದ್ರೆ ಎಂಡ್ ಆಗೋದೇ ಇಲ್ಲ ಅಷ್ಟು ದೊಡ್ಡದಾಗೈತೆ ಸಿಗಾಬಿಡೈತೆ ದೊಡ್ಡದು ಗುರು ಕಿಯಾ ಪ್ಲ್ಯಾಂಟು ಅನಂತಪುರ ಹತ್ರ ಇರೋದು ನಾವು ಕಿಯಾ ಪ್ಲ್ಯಾಂಟ್ ಆ್ಯಕ್ಚುಲಿ ಹೋಗ್ತಾ ಇಲ್ಲ ಅದಕ್ಕಿಂತ ಮುಂದೆ ಒಂದು ಕಿಲೋಮೀಟ್ರು ಮುಂದೆ ಹೋಗಿ ಯೂ ಟರ್ನ್ ಮಾಡಿಕೊಂಡು ಲೆಫ್ಟಲ್ಲಿ ಯಾವುದೋ ಒಂದು ಇದೆಯಂತೆ ಕಂಪ್ನಿ ಅಂದರೆ ವೇರ್ ಹೌಸು ಅಲ್ಲಿಗೆ ಹೋಗ್ತಾ ಇರೋದು ಅಂದರೆ ಅಲ್ಲಿ ಕಿಯೋರ್ದು ಕೂಡ ಏನೋ ಅಟ್ಯಾಚ್ಮೆಂಟ್ ಇದೆಯಂತೆ ಅಲ್ಲಿ ಹೋಗಿ ಆಮೇಲೆ ಅದೇನೋ ಸ್ವಲ್ಪ ಅವ್ರೇನು ಡಿಸ್ಕಷನ್ ಮಾಡಿಬಿಟ್ಟು ಮತ್ತೆ ರಿಟರ್ನ್ ಬರೋದು ನಾವು ನೋಡಿಗುರು ಕಿಯಾ ಅಲ್ಲಿ ಮುಂದೆ ಯೂ ಟರ್ನ್ ಅಲ್ಲ ಸರ್ ಈ ಮುಂದೆ ಲಾರಿ ಏನಿಲ್ಲ ಅಂದರೆ ಇನ್ನೂ ಸ್ವಲ್ಪ ಕರೆಕ್ಟಾಗಿ ತೋರಿಸ್ಬೋದಾಯ್ತು ಮುಂದೆ ಹೋಗಿ ಒಂದು ಸ್ವಲ್ಪ ಅಡ್ಡ ಅವನೇ ಇಲ್ಲಿ ಬಿಡಿ ನೋಡಿದ್ರು ಇದೆ ಕಿಯಾ ಪ್ಲ್ಯಾಂಟು ನೋಡಿದ್ರು ಆಲ್ರೆಡಿ ಪಾರ್ಕಿಂಗಲ್ಲಿ ಎಷ್ಟು ಗಾಡಿ ಇಂತೇವೆ ಕಿಯಾದು ಇದು ಮೋಸ್ಟ್ಲಿ ವಿಸಿಟರ್ಸ್ ಪಾರ್ಕಿಂಗ್ ಅನ್ಕೊತೀನಿ ಇವ್ರು ಕಿಯಾ ಪ್ಲ್ಯಾಂಟ್ ಪಾರ್ಕಿಂಗೇ ಬೇರೆ ಕಡೆ ಇದೆ ಹಂಗಂದ್ರೆ ಇನ್ನು ಕಿಯಾ ಇಲ್ಲಿ ಕೂಡ ಎಷ್ಟು ಗಾಡಿ ನಿಂತವಪ್ಪ ದೇವ್ರೆ ಸಖತ್ತಾಗಿ ಮಾಡೋರೆ ಇದೇನ ಆ್ಯಕ್ಚುಲಿ ನಾವು ಬಂದಿದ್ದ ಕಂಪ್ನಿ ಇದೇ ಬೇರೆ ಹೊಸ್ಗೆನೆ ನೋಡ್ರಿ ಕೆಲಸ ಎಲ್ಲ ಮಾಡ್ತಾವ ಒಳಗಡೆ ಎಲ್ಲ ಮುಗಿಸ್ಕೊಂಡು ಹಂಗೆ ಬಂದ್ರಿ ಗುರು ಆಯಿತು ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ ನೋಡಿ ಹಂಗೆ ರೈಟ್ ಸೈಡಲ್ಲಿ ನೋಡಿ ಇಂಥ ವ್ಯೂವು ವಿಂಡ್ ಮಿಲ್ಸ್ ಕೂಡ ಇಲ್ಲಿಂದ ಸ್ಟಾರ್ಟು ಅಂದರೆ ಇಲ್ಲಿಂದ ಹೈದರಾಬಾದ್ವರೆಗೂ ಸ್ಟಾರ್ಟ್ ಇರುತ್ತೆ ನಾವು ರಿಟರ್ನ್ ಹೋಗ್ತಾ ಇರೋದು ನಮಗೆ ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆ ಚೆನ್ನಾಗಿದೆ ಶುದ್ಧ ಹಾಕಿದ್ದಾರೆ ಒಳ್ಳೆ ಕಾಸು ಮಾಡ್ತಾರೆ ವಿಂಡ್ ಮಿಲ್ಲಲ್ಲಿ ಈಗ ಆಲ್ಮೋಸ್ಟ್ ಅಲ್ಲಿ ಬರ್ತಾ ಇದ್ದಂಗೆ ನೋಡಿ ಫ್ರೆಂಡ್ಸ್ ಯಾವ ರೇಂಜ್ ಮಳೆ ಬರ್ತಾ ಇದೆ ಬೆಂಗಳೂರು ಕಡೆ ನಾನಿವಾಗ ಎಲ್ಲಿದ್ದೀನಿ ಅಂದರೆ ಎಕ್ಸಾಕ್ಟು ಏರ್ಪೋರ್ಟ್ ರೋಡಲ್ಲಿ ಇದ್ದೀನಿ ಫ್ರೆಂಡ್ಸ್
ಏರ್ಪೋರ್ಟ್ ಅಲ್ಲಿ ಇರೋದು ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಕೂಡ ಹಂಗೆ ಇದೆ. ಇನ್ನು ಸಿಟಿ ಒಳಗಡೆ ಅವರೇನು ಜಾಮ್ ಆಗಿರುತ್ತೋ ಗೊತ್ತಿಲ್ಲ, ನೋಡೋಣ ಬರೀ ಮುಂದೆ ಎಷ್ಟೆಷ್ಟು ಕಸ ಬಿತ್ಕೊಂಡು ಹೋಗ್ಬೋದು. ಮಳೆ ಬಿತ್ತು ಅಂದರೆ ಬೆಂಗಳೂರು ಸಿಕ್ಕಾಪಟ್ಟೆ ಟ್ರಾಫಿಕ್ ಇರೋ ಓಕೆ ಆಗಲ್ಲ ಎಲ್ಲೂ. ಆಲ್ರೆಡಿ ನೋಡಿದ್ರೆ ಎಷ್ಟು ಜಾಮ್ ಆಗಿದೆ. ರೈಟಲ್ಲಿ ಅಷ್ಟೆ ಅವರು ರೈಟ್ಲಿ ಏನಾದ್ರು ಅವರು ಪಾಪ ಇದು ಆ ಕಡೆ ಆಪೋಸಿಟಲ್ಲಿ ಎಷ್ಟು ಜಾಮ್ ಆಗಿದೆ ನೋಡು. ಸಿಕ್ಕಾಪಟ್ಟೆ ಜಾಮ್ ಆಗೈತೆ. ಈಗ ಮಹೇಂದ್ರ ಟೆಕ್ ಪಾರ್ಕ್ ಹತ್ರ ರೀಚ್ ಆದೆ. ಇಲ್ಲಿಂದ ನಾನು ಟಿನ್ ಫ್ಯಾಕ್ಟ್ರಿ, ಟಿನ್ ಫ್ಯಾಕ್ಟ್ರಿ ಹತ್ರ ಇವ್ರನ್ನ ಡ್ರಾಪ್ ಮಾಡಿ ಹೋಗ್ತಾ ಇರೋದೆ ಮನೆಗೆ ಸೀದಾ. ಇವತ್ತಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ರು. ಅಲ್ಲಿ ಇಲ್ಲಿ ಸುತ್ತಾಕೊಂಡು ಬೇರೆ ಬರೋಷ್ಟೊತ್ತಿಗೆ ಸಾಕಾಗೋಯ್ತು. ಆ ದರಿದ್ರ ಕಂಪ್ನಿ ಹತ್ರ ಒಂದು ಮರ ಕೂಡ ಇಲ್ಲ, ಅದಿರೋದ್ರ ಹತ್ರ ಇಲ್ಲ ನಾಲ್ಕೊಂಡು ನಿಜ ಮಾಡೋಣ ನಾನು ಸೈಡಲ್ಲಿ. ಇವತ್ತು ಸಂಬಂಧಲ್ಲ ಕಷ್ಟ ಬಿಡ್ರಿ, ಡ್ರೈವರ್ಗಳು ಇದೆ ಕಷ್ಟನೇ. ನಿತ್ಯ ಇರಲ್ಲ ಕರೆಕ್ಟಾಗಿ ಎ ಸಿ ಹಾಕೊಂಡು ಮಲ್ಕೊಂಡ್ರೆ ಡೀಸೆಲ್ ಬೇಕು ನಮ್ಮದೆ. ಅದಕ್ಕೆ ಸುಮ್ಮನೆ ಎಲ್ಲ ಇಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ನಿದ್ದೆ ಮಾಡಿದೆ ಒಂದು ಅವರು ಸಾಕು, ಮನೆಗೆ ಹೋಗಿ ನಿದ್ದೆ ಮಾಡೋದು ಆಯಿತು. ಈಗ ಈಗ ಪರವಾಗಿಲ್ಲ ಗುರು, ಲೈಟಾಗಿ ಮಳೆ ಕಮ್ಮಿ ಆಗೈತೆ. ಈಗ ಟಿನ್ ಫ್ಯಾಕ್ಟ್ರಿ ಫ್ಲೇವರ್ ಹತ್ರ ಬರ್ತಾಯಿದ್ದೀನಿ. ಕಲ್ಯಾಣ ನಗರ ಎಲ್ಲ ಮುಗಿಸ್ಕೊಂಡು ಇವಾಗ ಟಿನ್ ಫ್ಯಾಕ್ಟ್ರಿ ಫ್ಲೇವರ್ ಹತ್ರ ಬಂದು ಇವನ್ನ ಅಲ್ಲೇ ಬಿಟ್ಟು ಡ್ರಾಪ್ ಮಾಡಿ, ಇವಾಗ ಮಳೆ ಬರ ಬಿಡ್ತಾಯಿತ್ತೆ ಮನೆ ಹತ್ರ ಬಿಡು ಅಂತಾರೆ, ಹೋಗಿ ಮನೆ ಹತ್ರ ಡ್ರಾಪ್ ಮಾಡಿ ಮತ್ತೆ ಸೀದಾ ಮನೆಗೆ ಹೋಗಬೇಕು. ಅಲ್ಲಿ ಮನೆ ಹತ್ರ ಮಳೆ ಬೀಳ್ತೈತೆ ಅಂತ ಸಿಕ್ಕಾಪಟ್ಟೆ, ನೋಡೋಣ ಏನಾಗುತ್ತೋ. ಭಯಂಕರ ಮಳೆ ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಡ್ರಾಪ್ ಮಾಡಿ ಮತ್ತೆ ಏನಾದ್ರು ಹೊಸಕೋಟೆಲ್ಲಿ ಯಾವುದೋ ಪಿಕಪ್ ಆಯ್ತಂತೆ. ಯಾವುದಂತ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ ಅಪ್ಪ, ಅದೇವ್ರೆ ನಿದ್ದೆ ಬೇರೆ ಇಲ್ಲ, ಕಣ್ಣು ಬೇರೆ ಅಳಿತಾಯ್ತೆ. ಇಲ್ಲಿ ನೋಡಿದ್ರೆ ಈ ಪಟ್ಟಿ ಮಳೆ ಎಬ್ಬಳ ಹತ್ರ ಅಷ್ಟೇ ಫುಲ್ ಜಾಮ್ ಆಗಿತ್ತು. ಹಂಗ ಅಲ್ಲಿ ತಪ್ಪಿಸ್ಕೊಂಡು ಬಂದಿದ್ದೇನೆ. ಇಲ್ಲೂ ಜಾಮ್ ಆಗಿದ್ರೆ ಹೊಸಕೋಟೆವರೆಗೂ ಹೋಗ್ಬಿಟ್ರೆ ಸಾಕಪ್ಪ. ಅಲ್ಲ ಎಷ್ಟು ಮಳೆ ಬೀಳ್ದಾರೆ ಪಾಪ ಟೂ ವೀಲರ್ಸ್ ಅವ್ರು, ಯಾವ ರೇಂಜ್ ಹೋಗ್ತಾ ನಾನು ಏನು ಮಾಡೋಕ್ಕಾಗಲ್ಲ, ಮನೆ ಮಠ ಸಂಸಾರ ಇರುತ್ತಲ್ಲ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ಲೇಬೇಕು ಅವ್ರವ್ರ ಜೀವನ. ಎಕ್ಸಾಕ್ಟ್ ಆಗಿ ಕೇರಪುರ ಮಾಡಿದ್ದೀನಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಯಾರಣ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಒಳ್ಳೊಳ್ಳೆ ಕಂಟೆಂಟ್ ತರಕ್ಕೆ ಟ್ರೈ ಮಾಡ್ತೀನಿ ಹೇಳ್ತಾ. ಮತ್ತೆ ಇನ್ನೊಂದು ವೀಡಿಯೋ ಸಿಗ್ತೀನಿ.